ಹಸಿರು ಬೆಟ್ಟಗಳಿಂದ ಪರಿಸರಿತವಾದ ಶಾಂತಹಳ್ಳಿಯಲ್ಲಿ ಪ್ರೀತಿ ಎಂಬ ಒಬ್ಬ ದಯಾಳು ಹುಡುಗಿ ವಾಸಿಸುತ್ತಿದ್ದಳು. ಒಂದು ಮಳೆಯಿರುವ ಬೆಳಗ್ಗೆ ಪ್ರೀತಿ ನದಿಯ ಕರುವನ್ನು ಕಂಡಳು. ಅದು ಒಂಟಿಯಾಗಿತ್ತು. ಕ್ಷಣವೂ ಯೋಚಿಸದೆ ಪ್ರೀತಿಯ ನಾಜೂಕಾದ ಕರುವನ್ನು ಎತ್ತಿಕೊಂಡು ಮನೆಗೆ ಕರೆತಂದಳು. ಆ ದಿನದಿಂದ ಅವರು ಅಪ್ರತ್ಯೇಕರಾಗಿದ್ದರು. ಲಕ್ಷ್ಮಿ ಎಲ್ಲಿಗೆ ಹೋಗಿದರೂ ಪ್ರೀತಿಯನ್ನು ಅನುಸರಿಸುತ್ತಿದ್ದಳು. ಪ್ರೀತಿ ಲಕ್ಷ್ಮಿಯ ಮೆತ್ತಗಿನ ರೋಮಗಳನ್ನು ಹಿಂಡುತ್ತಾ ಹಾಡು ಹೀನುತ್ತಿದ್ದಳು. ಲಕ್ಷ್ಮಿ ಶಾಂತಿಯಿಂದ ಕಣ್ಣು ಮುಚ್ಚಿ ತಲೆಯನ್ನು ಪ್ರೀತಿಯ ಮೊಣಕಾಲು ಮೇಲೆ ಇತ್ತುಕೊಳ್ಳುತ್ತಿದ್ದಳು. ಒಂದು ಮಳೆಯ ಸಂಜೆ ಲಕ್ಷ್ಮಿಗೆ ಅನಾರೋಗ್ಯವಾಯಿತು. ಪ್ರೀತಿಯ ಪ್ರಾರ್ಥನೆ ಜಾಗರಣೆ ಮಾಡುತ್ತಿದ್ದಳು. ಪಶುವೈದ್ಯರು ಲಕ್ಷ್ಮಿಗೆ ಚೇತರಿಕೆ ಸಾಧ್ಯವೆಂದು ಹೇಳಿದಾಗ ಪ್ರೀತಿ ಆಕೆಯನ್ನು ಅಪ್ಪುಗೆ ಹಾಕಿಕೊಂಡು ನಿಧಾನವಾಗಿ ಕಿವಿಯಲ್ಲಿ ಕುಸುರಿದರು. ನನ್ನನ್ನು ಬಿಟ್ಟು ಹೋಗಬೇಡ. ವರ್ಷಗಳು ಕಳೆದವು. ಲಕ್ಷ್ಮಿ ಸುಂದರ ಹಸುವಾಗಿ ಬೆಳೆಯಿತು. ಆದರೆ ಪ್ರೀತಿಗೆ ಎಂದಿಗೂ ಬದಲಾಗಲಿಲ್ಲ. ಪ್ರೀತಿಯ ಮದುವೆ ದಿನ ಲಕ್ಷ್ಮಿ ಅಲಂಕೃತವಾಗಿ ನಿಂತಿದ್ಲಳು. ಪಶುವಿಗಿಂತ ಹೆಚ್ಚು ಕುಟುಂಬದ ಭಾಗವಾಗಿದ್ಲಳು. ಪ್ರೀತಿ ಮರುಳಾಗುವ ಈ ಜಗತ್ತಿನಲ್ಲಿ ಅವನ ಸಂಬಂಧ ಕಾಲತೀತವಾಗಿತ್ತು. ಮಾತುಗಳಿಂದಲ್ಲ, ಹೃದಯಗಳಿಂದ ಬಂಧಿತವಾದ ಬಾಂಧವ್ಯ.